ಅಂದ್ರೆ ತಮ್ಮಯ್ಯ ಆ ಶೈಲೇಂದ್ರ ನಿನಗೆ ವಾಸ ಮಾಡಿ ಕೊಟ್ರೆ ಬರುವುದು ನಿನಗೆ ಬಹಳ ಪುಣ್ಯವು. ಆಗೋದಿಲ್ಲ ತಮ್ಮಯ್ಯ. ಸಹೋದರಿ ತಮ್ಮಯ್ಯ ಈ ತಮ್ಮನಕ್ಕಿನ ಶೈಲೇಂದ್ರ ನಿನಗೆ ಸಾಗಿರುವುದೇ ಅಕ್ಕಯ್ಯ. ಇಲ್ಲ ತಮ್ಮಯ್ಯ. ಸಹೋದರಿ ತಮ್ಮಯ್ಯ ಇತ್ತಗಡಿಗೆ ಬಾ, ಶೈಲೇಂದ್ರ ನಿನಗೆ ವಾಸ ಮಾಡಿ ಕೊಟ್ರೆ ನಿನಗೆ ಬಹಳ ಪುಣ್ಯವು ಬರಬಹುದು ಅಕ್ಕಯ್ಯ. ಹೌದಾ ತಮ್ಮಯ್ಯ? ಬರ್ರಿ ಶೈಲೇಂದ್ರ ನಿನಗೆ ವಾಸ ಮಾಡಿ ಕೊಟ್ರೆ ನಿನ್ನವನ್ನ ಈ ಅಂಗಳದಲ್ಲಿ ನಿನ್ನ ಪೂಜಿಸುವನ ಅಕ್ಕಯ್ಯ. ಹೌದಾ ತಮ್ಮಯ್ಯ? ಮಾಲಕ್ ಕೇಳು ಅಕ್ಕಯ್ಯ. ತಮ್ಮಯ್ಯ ಆ ಶೈಲೇಂದ್ರನ ವಾಸ ಮಾಡಿ ಕೊಟ್ರೆ ನಿನಗೆ ಬಹಳ ಪುಣ್ಯ ಇರ್ಬೋದು ಅಕ್ಕಯ್ಯ. ಎದಕ್ಕ ತಮ್ಮಯ್ಯ? ಆ ಶೈಲೇಂದ್ರ ಮೇಲೆ ನನಗೆ ಬಹಳ ಜಲವನ್ನು ಹುಟ್ಟಿರುವುದಕ್ಕಯ್ಯ. ಹೌದಾ ತಮ್ಮಯ್ಯ? ಅಕ್ಕಯ್ಯ ತಮ್ಮಯ್ಯ ಅವಳನ್ನ ನಿನಗೆ ವಶ ಮಾಡಿ ಕೊಡುವಾಗ ನಿನ್ನ ಪಾದವನ್ನು ಬಿಡುವುದಿಲ್ಲ ಅಕ್ಕಯ್ಯ. ಮಾಲಕ್ ಕೇಳ ತಮ್ಮ ಈ ಮಾತು ಹೇ ಶೈಲೇಂದ್ರ ಮಾವಯ್ಯ ನೀನ ಈ ಶೈಲೇಂದ್ರ ನಿನಗೆ ವಶವನ್ನು ಮಾಡಿಕೊಡು. ಏ ಜಾಮ್ನ ನೀರು ತಗೊಂಬರು. ಪಯಣ ಪೈಣವ ನಿನಗೆ ಆತಕ್ಕೆ ಬೇಕ ಸುಂದರಿ ಹೇಳ್ಬೇಕಯ್ಯ. ಅಕ್ಕಯ್ಯ. ತಮ್ಮಯ್ಯ ಶೈಲೇಂದ್ರ ತಮ್ಮಯ್ಯ ಇಬ್ಬರನ್ನ ನನಗೆ ವಶ ಮಾಡಿ ಕೊಟ್ಟರೆ ನನಗೆ ನಿಮ್ಗೆ ಬಹಳ ಸಂತೋಷ ಆಗೋದಮ್ಮ ಸುಂದರಿ. ಹೌದಾ ತಮ್ಮಯ್ಯ? ಹೇ ಕನಕಾಂಗಿ. ತಮ್ಮಯ್ಯ ಹೇ ಉತ್ತರಿ ಅದನ್ನ ತಮ್ಮಯ್ಯ ಅಂತ. ಹೇ ಉತ್ತರಿ ಹೇ ಕನಕಾಂಗಿ ಪ್ರಾಣಕಾಂತ ಇಬ್ಬರ ಬನ್ನೆಯನ್ನು ತೊಡೆ ಮೇಲನ್ನ ಕೂತ್ಕರೆ ಶೈಲೇಂದ್ರ. ಆಯ್ತು ತಮ್ಮಯ್ಯ. ನಿನ್ನ ತುಟಿಗಳನ್ನು ನೋಡಿದ್ರೆ ಥಂಡಿ ಹಣ್ಣಿನಂತೆ ಕಾಣಿಸುವುದು, ಇವಳ ತೊಡೆಗಳನ್ನು ನೋಡಿದ್ರೆ ಬಾಳೆ ದಿಂಡಿನಂತೆ ಕಾಣಿಸುವುದು. ಹೌದಯ್ಯ ಶೈಲೇಂದ್ರ. ಹೌದನಯ್ಯ.